ದೇಶದಲ್ಲೇ ಮಲೆನಾಡ ನಗರಿ ಶಿವಮೊಗ್ಗ ಅತಿ ಸೂಕ್ಷ್ಮ ಪ್ರದೇಶದಲ್ಲಿ ಒಂದು ಹೀಗಿರುವಾಗ ಇಲ್ಲಿನ ಪೊಲೀಸ್ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಬಿಗಿ ಇರಬಹುದು ಇದಕ್ಕೆ ಜೀವಂತ ಸಾಕ್ಷಿ ರಾತ್ರಿ ನಡೆದಿರುವ ಕಿಡಿಕೇಡಿಗಳ ಗಾಂಜಾಗಲಾಟೆ ಏನಿದು ಕಿಡಿಗೇಡಿಗಳ ಗಾಂಜಾಗಲಾಟೆ ಅಂತ ಕೇಳಿದ್ರ ಹಾಗಿದ್ರೆ ಈ ಸ್ಟೋರಿ ನೋಡಿ ಎಸ್ ರಾತ್ರಿ ಸರಿಸುಮಾರು 1:30 ಸಮಯ ನಾಲ್ಕೈದು ಜನರ ತಂಡ ಬಂದಿತು ಶಿವಮೊಗ್ಗ ನಗರದ ಸಿದ್ದಯ್ಯ ರಸ್ತೆಯಲ್ಲಿ ನಿಲ್ಲಿಸಲಾಗಿದ್ದಂತಹ ಸುಮಾರು 18 ಕಾರು ಹಾಗೂ 7 ರಿಂದ 8 ಬೈಕ್ಗಳನ್ನ ಪುಡಿ ಪುಡಿ ಮಾಡಿದ್ದಾರೆ ಕುಡಿತದ ಜೊತೆಯಲ್ಲಿ ಗಾಂಜಾ ಅಮಲಿನಲ್ಲಿದ್ದಂತಹ ಈ ಕಿಡಿಗೇಡಿಗಳು ಮನೆಯ ಮುಂದೆ ನಿಲ್ಲಿಸಿದಂತಹ ಕಾರು ಬೈಕ್ಗಳ ಗ್ಲಾಸ್ ಅನ್ನು ದೊಣ್ಣೆಯಿಂದ ಹಾಗೂ ಲಾಂಗ್ಗಳಿಂದ ಹೊಡೆದು ಪೀಸ್ ಪೀಸ್ ಮಾಡಿದ್ದಾರೆ ಇನ್ನು ಈ ವಿಷಯ ತಿಳಿತಾ ಇದ್ದಂತೆ ದೊಡ್ಡಪೇಟೆ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ ನಂತರ ಇಬ್ಬರು ಆರೋಪಿಗಳನ್ನ ಬಂಧಿಸಿತು ಇನ್ನಿಬ್ಬರು ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ದಾರೆ ಇನ್ನು ಪರಾರಿಯಾಗಿರುವ ಆ ಇಬ್ಬರನ್ನು ಕೂಡ ಅತಿ ಶೀಘ್ರದಲ್ಲಿ ಬಂಧಿಸುವುದಾಗಿ ಪೊಲೀಸರು ಮಾಹಿತಿಯನ್ನ ಕೊಟ್ಟಿದ್ದಾರೆ ಇನ್ನು ಘಟನಾ ಸ್ಥಳಕ್ಕೆ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಹಾಗೂ ಉಸ್ತುವಾರಿ ಸಚಿವರಾದಂತಹ ಕೆಎಸ್ ಈಶ್ವರಪ್ಪ ಭೇಟಿ ನೀಡಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಆದರೆ ಲಾಕ್ಡೌನ್ ಇರುವಂತಹ ಇಂತಹ ಸಂದರ್ಭದಲ್ಲಿ ನಗರದ ಮೂಲೆ ಮೂಲೆಯಲ್ಲಿಯೂ ಪೊಲೀಸರು ಇದ್ದಾರೆ ಎಲ್ಲೆಡೆ ಬ್ಯಾರಿಕೇಡ್ ಹಾಕಿ ಬಿಗಿ ಬಂದೋಬಸ್ತ್ ಅನ್ನು ಮಾಡಿದ್ದಾರೆ ಹೀಗಿರುವಾಗ ಈ ಕಿಡಿಗೇಡಿಗಳಿಗೆ ಗಾಂಜಾ ಸಿಕ್ಕಿದೆ ಅನ್ನೋದೇ ದೊಡ್ಡ ಪ್ರಶ್ನೆ जिला एसपी लक्ष्मी प्रसाद सिद्धय्य रस्ते मत गांधी बजार स्वल्प आ कड़े सराउंडिंग नेबरिंग एरिया कार हल्ले जखम विषय गोत्तायितु रात्रि 12 गंटेयिंद 1:30 मध्यदल्लि नडेदिरो इन्सिडेंट नमगे गोत्तागिरोगे 13 टू 17 वेहिकल्स डैमेज आगिदे अंत हेळिबिट्टु असेस् माड्तिदारे ಇನ್ನ ಯಾರದರೋ ವೆಹಿಕಲ್ಸ್ ಡ್ಯಾಮೇಜ್ ಆಗಿದೆ ಅಂತ ಕೂಡ ನಮ್ಮವರು ಚೆಕ್ ಮಾಡ್ತಾ ಇದ್ದಾರೆ ನೈಟ್ ಆಗಿದ ಇನ್ಸಿಡೆಂಟ್ ಅಲ್ಲಿ ಇಬ್ಬರು ಜನ ಸ್ಪಾಟ್ ಇಂದನೇ ಅರೆಸ್ಟ್ ಆಗಿದ್ದಾರೆ ಇನ್ನ ಇಬ್ಬರು ಜನ ಅಪ್ಸ್ಕೊಂಡು ಓಡೋಗಿದ್ದಾರೆ ಆ ಇಬ್ಬರು ಜನದು ಕೂಡ ತನಿಖೆ ನಡೀತಾ ಇದೆ ಮತ್ತೆ ಕೇಸ್ ದಾಖಲಿಸಿಬಿಟ್ಟು ಮುಂದಿನ ಕ್ರಮ ನಾವು ಕಾನೂನು ರೀತಿಗೆ ತಗೊಳ್ತಾ ಇದ್ದೀವಿ ಈಗ ನಮಗೆ ಗೊತ್ತಿರೋ ಪ್ರಕಾರ 4 ಜನ ಅಂತ ಹೇಳಿದ್ದಾರೆ ಇದರ ನಡುವೆ ಮತ್ತೊಂದು ವಿಷಯ ಅಂದ್ರೆ ಘಟನೆಗೂ ಒಂದು ದಿನ ಮೊದಲು ಇದೇ ಸಿದ್ದಯ್ಯ ರಸ್ತೆಯಲ್ಲಿ ಬೇರೆ ಕೆಲವು ಕಿಡಿಗೇಡಿಗಳು ಕೈಯಲ್ಲಿ ಲಾಂಗ್ ಹಿಡಿದು ಜನರನ್ನ ಬೆದರಿಸಿಕೊಂಡು ರಸ್ತೆಯಲ್ಲಿ ಓಡಾಡಿದ ಘಟನೆಯೂ ಕೂಡ ನಡೆದಿದೆ ಈ ಘಟನೆಗೂ ಹಾಗೂ ರಾತ್ರಿ ನಡೆದಿರುವ ಈ ಘಟನೆಗೂ ಏನಾದರೂ ಸಂಬಂಧ ಇದೆಯಾ ಅನ್ನೋದು ಪೊಲೀಸರ ತನಿಖೆ ಮುಖಾಂತರವೇ ತಿಳಿಬೇಕಾಗಿದೆ ಮೊದಲೇ ಅತಿ ಸೂಕ್ಷ್ಮ ಪ್ರದೇಶದಲ್ಲಿ ಒಂದಾಗಿರುವ ಶಿವಮೊಗ್ಗ ನಗರ ಪದೇ ಪದೇ ಇಂತಹ ಅಹಿತಕರ ಘಟನೆಗಳನ್ನ ಮರು ಕಳಿಸ್ತಾನೆ ಇದೆ ಇದನ್ನೆಲ್ಲ ನೋಡ್ತಾ ಇದ್ರೆ ಪೊಲೀಸರು ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ಎಲ್ಲಾದರೂ ಸೋತಿದ್ದಾರಾ ಅನ್ನೋದು ಜನರ ಪ್ರಶ್ನೆಯಾಗಿದೆ ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿರುವಂತಹ ಶಿವಮೊಗ್ಗ ಮಾಜಿ ಶಾಸಕರಾಗಿರುವಂತಹ ಕೆಬಿ ಪ್ರಸನ್ನ ಕುಮಾರ್ ನಡೆದಿರುವ ಘಟನೆ ಎಲ್ಲರ ತಲೆ ತಗ್ಗಿಸುವಂತೆ ಮಾಡಿದೆ ಕೊರೋನಾ ಹರಡ್ತಾ ಇರುವಂತಹ ಇಂತಹ ಸಂದರ್ಭದಲ್ಲಿ ಗಾಂಜಾ ಸೇವನೆ ಮಾಡಿ ಇಂತಹ ಅಹಿತಕರ ಘಟನೆಗಳು ನಡೆಯಬಾರದಿತ್ತು ಪೊಲೀಸರ ಬಿಗಿ ಬಂದೋಬಸ್ತ್ ನಡುವೆಯೂ ಕಿಡಿಗೇಡಿಗಳಿಗೆ ಈ ಗಾಂಜಾ ಹೇಗೆ ಸಿಕ್ಕಿದೆ ಅನ್ನೋದರ ಬಗ್ಗೆ ತನಿಖೆಯನ್ನ ಮಾಡಿಸ್ತೀವಿ ಅಂತ ಕೆಬಿ ಪ್ರಸನ್ನ ಕುಮಾರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಿಜಕ್ಕೂ ಶಿವಮೊಗ್ಗ ನಗರದ ಜನತೆ ತಲೆ ತಗ್ಗಿಸುವಂತಹ ಒಂದು ದುರ್ಘಟನೆ ಅಂತ ಹೇಳಬಹುದು ಇವತ್ತು ಪೊಲೀಸ್ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಯವರು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಕೋವಿಡ್ ವಿರುದ್ಧ ನಾವು ಹೋರಾಟ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ಮತ್ತೆ ಈ ರಾತ್ರಿ ಹೊತ್ತು ಗಾಂಜಾ ಸೇವನೆ ಮತ್ತು ಕುಡಿತ ಇದೆಲ್ಲ ನಡೆಕೊಂಡು ಈ ತರ ಅಹಿತಕರ ಘಟನೆಗಳು ಸುಮಾರು 15 20 ಕಾರುಗಳಿಗೆ ಏನು ಗ್ಲಾಸ್ ಗಳನ್ನು ಒಡೆದಿರೋದು ಡ್ಯಾಮೇಜ್ ಮಾಡಿದಿರೋದು ನಡೆದಿದೆ ಅಂತ ಹೇಳಿ ಕೇಳಪಟ್ಟೆ ಬಹಳ ಬೇಜಾರಾಯಿತು ಜೊತೆ ಜೊತೆಗೆ ಇಷ್ಟು ಕಠಿಣವಾದ ಪರಿಸ್ಥಿತಿಯಲ್ಲೂ ಕೂಡ ಕರ್ಫ್ಯೂ ಇದ್ದು ಲಾಕ್ಡೌನ್ ಇದ್ದು ಪೊಲೀಸ್ ಇಲಾಖೆ ಇಷ್ಟೊಂದು ಕೆಲಸ ಮಾಡ್ತಾ ಇದ್ದರೂ ನಮ್ಮ ಹೊಸ ಎಸ್ಪಿ ಅವರ ಮಾರ್ಗದರ್ಶನದಲ್ಲಿ ಅವರಿಗೆ ಪೊಲೀಸ್ ಇಲಾಖೆಯವರೇ ಹೇಳೋ ಹಾಗೆ ಗಾಂಜಾ ಸೇವನೆ ಮಾಡಿದ್ದಾರೆ ಆ ರೀತಿ ಎಲ್ಲ ಹೇಳ್ತಾ ಇದ್ದಾರೆ ಇದೆಲ್ಲ ಸಿಗೋದನ್ನು ಹೇಗೆ ಸಿಗ್ತಾ ಇದೆ ಇದನ್ನು ಕಟ್ಟುನಿಟ್ಟಾಗಿ ಅದನ್ನು ತಡೆ ಹಿಡಿಬೇಕು ಅಂತೇಳಿ ನಾನು ಎಸ್ ಪಿ ಅವರಲ್ಲಿ ಮನವಿ ಮಾಡ್ತೀನಿ ಜೊತೆ ಜೊತೆಗೆ ಇದರ 2 ದಿನ ಹಿಂದೆ ಕೂಡ ಸಿದ್ದಯ್ಯ ರೋಡಿನಲ್ಲಿ ಒಂದು ದುರ್ಘಟನೆ ನಡೆದಿದೆ ಅಂತೇಳಿ ಅಲ್ಲಿಯ ಭಾಗದ ಜನ ಹೇಳ್ತಾ ಇದ್ದಾರೆ ಅದರದ್ದು ಕೂಡ ಹಿನ್ನೆಲೆ ತೆಗಿಬೇಕು ಈ ತೆಗೆದಾಗ ಯಾಕೆ ಈ ರೀತಿ ಅದೇ ಭಾಗದಲ್ಲಿ ನಡೀತಾ ಇದೆ ಅನ್ನೋದು ಗೊತ್ತಾಗ್ತದೆ ನಮ್ಮ ಬೇರೆ ಬೇರೆ ರೀತಿಯ ಕಾರಣಗಳಲ್ಲಿ ಈ ಗಲಾಟೆಗಳು ಮುಂದುವರಿಯುವಂತಹ ವಾತಾವರಣಗಳು ಶಿವಮೊಗ್ಗ ನಗರದಲ್ಲಿ ಯಾವಾಗಲೂ ನಡೀತಾ ಬರ್ತದೆ ಆದ್ದರಿಂದ ರಕ್ಷಣಾಧಿಕಾರಿಗಳು ಹೊಸಬರಿದ್ದಾರೆ ತಕ್ಷಣ ಈ ದುರ್ಘಟನೆಯ ಹಿನ್ನೆಲೆಗಳನ್ನು ಕೂಡ ಸರಿಯಾದ ರೀತಿಯಲ್ಲಿ ಅವರು ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿ ಕೂಡ ನಾನು ನಿಮ್ಮ ಮಾಧ್ಯಮದ ಮೂಲಕ
ರಕ್ಷಣಾಧಿಕಾರಿಗಳಲ್ಲಿ ಮನವಿಯನ್ನ ಮಾಡುತ್ತೇನೆ. ಅದೇನೇ ಇರಲಿ, ಕೊರೋನಾ ಕಾರಣ ಜನರು ಮನೆಯಿಂದ ಹೊರಬರಲಾಗದೆ ಕೈಯಲ್ಲಿ ದುಡಿಮೆಯೂ ಇಲ್ಲದೆ ನಾವು ಜೀವನವನ್ನ ಮುಂದೆ ಹೇಗಪ್ಪ ನಡೆಸೋದು ಅಂತ ಚಿಂತೆಯಲ್ಲಿ ಮುಳುಗಿರುವಾಗ ಇಂತಹ ಗಾಂಜಾ ಅಮಲಿನಲ್ಲಿ ಮನಸೋ ಇಚ್ಛೆ ನಡೆದುಕೊಳ್ತಾ ಇರುವಂತಹ ಈ ಕಿಡಿಗೇಡಿಗಳಿಗೆ ಸೂಕ್ತ ಶಿಕ್ಷೆ ಆಗಲೇಬೇಕು. ಇದರ ಜೊತೆಯಲ್ಲಿ ನಾವು ಎಲ್ಲಾ ವ್ಯವಸ್ಥೆಗಳನ್ನ ಸರಿಯಾಗಿ ಮಾಡಿದ್ದೀವಿ ಅಂತ ಹೇಳುವ ನಮ್ಮ ಜನನಾಯಕರು ಹಾಗೂ ಪೊಲೀಸರು ಎಷ್ಟರ ಮಟ್ಟಿಗೆ ಎಲ್ಲವೂ ಸರಿಯಾಗಿ ನಡೀತಾ ಇದೆ ಅನ್ನೋದಕ್ಕೆ ಈ ಘಟನೆಗೆ ಕೈಗನ್ನಡಿಯಾಗಿದೆ. ಡಿಪಿ ಅರವಿಂದ್, ಯುನೈಟೆಡ್ ನ್ಯೂಸ್, ಶಿವಮೊಗ್ಗ. ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿ.